ಪ್ರಭು ಪ್ರಸಾದ್ ಚಾನೆಲಿನ ಎಲ್ಲ ಸಹೋದರ ಸಹೋದರಿಯರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ ಇವತ್ತು ಕ್ಯಾರೆಟ್ ಪಾಯಸ ಮಾಡೋಣ ಕ್ಯಾರೆಟ್ ಪಾಯಸ ಮಾಡೋದಕ್ಕೆ ರೆಡ್ ಕಲರ್ ಕ್ಯಾರೆಟ್ ಬರುತ್ತಲ್ಲ ಅದನ್ನು ತೆಗೆದುಕೊಂಡಿದ್ದೀನಿ ನಾರ್ಮಲ್ ಕ್ಯಾರೆಟು ಸಹ ಹಾಕಬಹುದು 100 ಗ್ರಾಮ್ ಆಗೋಷ್ಟು ಕ್ಯಾರೆಟನ್ನು ತೊಳೆದು ನೋಡಿ ಮೊದಲು ಹೀಗೆ ಕ್ಯಾರೆಟ್ ತುರ್ಕೊಳ್ಳೋಣ ಈಗ ಒಂದು ಬಟ್ಲಲ್ಲಿ 1 ಲೀಟರ್ ಹಾಲನ್ನು ಹಾಕ್ತಾ ಇದ್ದೀನಿ ಹಾಲು ಕುದಿಯೋವರೆಗೂ ಕ್ಯಾರೆಟ್ ಪಾಯಸ ಮಾಡೋದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಕ್ಯಾರೆಟು ತುರಿದೆತ್ಕೊಂಡಿದ್ದೀನಿ ಬೆಲ್ಲ ತುಪ್ಪ ಸ್ವಲ್ಪ ದ್ರಾಕ್ಷಿ ಯಾಲಕ್ಕಿ ಪುಡಿ ಗೋಡಂಬಿ ಕೇಸರಿ ಹೂವ ಇದೆಯಲ್ಲ ಅದು ಸ್ವಲ್ಪ ತೆಗೆದುಕೊಂಡಿದ್ದೀನಿ ಈಗ ಒಂದು ಕಡಾಯಿಯಲ್ಲಿ ತುಪ್ಪ ಹಾಕ್ತಾ ಇದ್ದೀನಿ ತುಪ್ಪ ಬಿಸಿ ಆದಮೇಲೆ ದ್ರಾಕ್ಷಿ ಗೋಡಂಬಿಯನ್ನು ಹುರಿದು ತೆಗೆದಿಟ್ಕೊಳ್ಳೋಣ ಗೋಡಂಬಿ ಸ್ವಲ್ಪ ಆದ ತಕ್ಷಣ ದ್ರಾಕ್ಷಿ ಹಾಕ್ತಾ ಇದ್ದೀನಿ ಇದನ್ನು ಹುರಿದು ತೆಗೆದಿಟ್ಕೊಂಡ್ಬಿಡೋಣ ಒಂದು ಬಟ್ಲಲ್ಲಿ ಇದು ಆಪ್ಷನಲ್ ಬೇಡ ಅಂದರೆ ಸ್ಕಿಪ್ ಮಾಡಿಬಿಡಬಹುದು ನೋಡಿ ದ್ರಾಕ್ಷಿ ಗೋಡಂಬಿ ಒಂದು ಬಟ್ಲಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ ಅದೇ ತುಪ್ಪದಲ್ಲಿ ಕ್ಯಾರೆಟ್ ತುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಒಂದು 2-3 ನಿಮಿಷಕ್ಕೆ ಈ ರೀತಿ ಹುರ್ಕೊಳ್ಳೋಣ ನೋಡಿ ಹೀಗೆ ನೋಡಿ ಇದು ಆಗೋಗಿದೆ ಇದನ್ನು ಈಗ ನಾನು ಒಂದು ತಟ್ಟೆಯಲ್ಲಿ ತೆಗಿತಾ ಇದ್ದೀನಿ ಇದು ಆರಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ ನೋಡಿ ಹಾಲು ಬಿಸಿ ಆಗೋಗಿದೆ ನಾನು ಹಾಲಲ್ಲಿ ಕೇಸರಿ ಹೂವು ಹಾಕ್ತಾ ಇದ್ದೀನಿ ಇದು ಕುದಿಲಿ ಒಂದು 5 ನಿಮಿಷ ಹೀಗೆ ಕುದಿಬೇಕು ಇದು ನೋಡಿ ಕ್ಯಾರೆಟು ಆರೋಗಿದೆ ಇದನ್ನು ನಾನು ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ತಿದ್ದೀನಿ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ಮಿಕ್ಸಿ ಇಲ್ಲಾಂದರೆ ಮಿಕ್ಸಿ ಆಗಲ್ಲ ನೋಡಿ ಹಾಲು ಕುದೀತಾ ಇದೆ ಇದರಲ್ಲಿ ಮಿಕ್ಸಿ ಮಾಡಿಕೊಂಡಿರುವಂತಹ ಕ್ಯಾರೆಟ್ ಪೇಸ್ಟ್ ಹಾಕ್ತಾ ಇದ್ದೀನಿ ತುಂಬ ನೈಸ್ ಪೇಸ್ಟ್ ಅವಶ್ಯಕತೆ ಇಲ್ಲ ಯಾಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ ಇದು ಒಂದು 5 ನಿಮಿಷ ಕುದೀಲಿ ಈಗ ಬೆಲ್ಲ ಹಾಕ್ತಾ ಇದ್ದೀನಿ ಸಕ್ಕರೆನೂ ಹಾಕ್ಬೋದು ನಾನು ಬೆಲ್ಲ ತೆಗೆದುಕೊಂಡಿದ್ದೀನಿ ನೋಡಿ ಒಂದು 5 ನಿಮಿಷ ಇದು ಹೀಗೆ ಕುದೀನಿ ಈಗ ಇದನ್ನು ಸರ್ವಿಂಗ್ ಬೌಲಲ್ಲಿ ತೆಗೆದುಕೊಂಡ್ಬಿಡೋಣ ಕ್ಯಾರೆಟ್ ಪಾಯಸ ರೆಡಿಯಾಗಿಬಿಟ್ಟಿದೆ ಇದನ್ನು ಸರ್ವಿಂಗ್ ಬೌಲಲ್ಲಿ ತೆಗೆದುಕೊಂಡ್ಬಿಡೋಣ ಕರೆದಿಟ್ಕೊಂಡಿದ್ವಲ್ಲ ದ್ರಾಕ್ಷಿ ಗೋಡಂಬಿ ಅದು ಇದರಲ್ಲಿ ಸೇರಿಸ್ತಾ ಇದ್ದೀನಿ ಕ್ಯಾರೆಟ್ ಕೀರು ಕ್ಯಾರೆಟ್ ಪಾಯಸ ರೆಡಿ